ವೆಲ್ಕಮ್ ಟು ಅಮೆಜಾನ್ ರಿವರ್. ನಾನು ಶಿವಾಜಿನಗರ ಓಡಾಡ್ದಂಗೆ ಆಗ್ತಾ ಇದೆ ಗುರು. ಅತಿ ಕನ್ಸಲೆಲ್ಲ ಬರೀ ಅಮೆಜಾನ್ ಅನಕೊಂಡಾನೆ ಬರ್ತಾ ಇತ್ತು. ಅದು ಒಳಗಡೆ ಬರ್ತಾ ಗುರು. ಏನಿದು ಬೆಳಗ್ಗೆ ಓಡೋಗ್ತಿದೀವಿ ಅಂತ ಕೇಳ್ತಾ ಇದ್ದೀರಾ? ಕಿರಣ್ ಎಲ್ಲಿ ಹೋಗ್ತಿದೀವಿ ನಾವು ಇವತ್ತು? ನಾವು ನಿಮ್ಮನ್ನ ಅಮೆಜಾನ್ ಕಾಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಫುಲ್ ಮಜಾ ಇರುತ್ತೆ. ಫುಲ್ಲು ನಮ್ಮ ಜರ್ನಿನ ಇವಾಗಿಂದ ಅಮೆಜಾನ್ ಜಂಗಲ್ ಎಂಡ್ ಆಗೋವರೆಗೂ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀವಿ. ಮಿಸ್ ಮಾಡ್ಕೊಳ್ಳೇಬೇಡಿ. ನಮ್ಮ ಹೋಟೆಲಿಂದ ಏರ್ಪೋರ್ಟ್ ಬರೀ 5 ನಿಮಿಷ ಅಷ್ಟೇ. ಅಪ್ಪ ಎಕ್ಸೈಟ್ಮೆಂಟ್ ಒಂದು ತಡ್ಕೊಳಕ್ಕಾಗ್ತಾರ. ಚಿಕ್ಕ ವಯಸ್ಸಿಂದ ಅಮೆಜಾನ್ ಜಂಗಲ್, ಅಮೆಜಾನ್ ಕಾಡು, ಅಮೆಜಾನ್ ರಿವರು, ಅನಕೊಂಡ ಅಂತೆ ಇಷ್ಟು ಒಂಥರ ಪ್ರಾಣಿ. ಆ ಕನಸು ಇವಾಗ ನೆರವೇರ್ತಾ ಇದೆ ನಮ್ದು ಹೋಗೋದು. ಇನ್ನು 5 ಗಂಟೆ ಒಳ್ಳೆ ಅಮೆಜಾನ್ ಜಂಗಲ್ ಇರ್ತೀವಿ. ನಡೀರಿ. ನಾವಿವಾಗ ಲೀಮಾ ಏರ್ಪೋರ್ಟ್ ಅಂದರೆ ಪೆರುವಿನ ಕ್ಯಾಪಿಟಲ್ ಸಿಟಿ ಲೀಮಾಯಿಂದ ಇಕ್ವಿಟೋಸ್ ಅಂತ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ. ಈ ಅಮೆಜಾನ್ ಜಂಗಲ್ಗೆ ಹೋಗೋಕ್ಕೆ ನಾವು ಆ್ಯಕ್ಚುಲಿ ರೋಡ್ ಇಲ್ಲ, ನಾವು ಫ್ಲೈನೇ ಮಾಡಬೇಕು. ರೋಡ್ ಇಲ್ಲ, ಕ್ರೂಸ್ ಅಂತ ಎಂಥದ್ದು ಇಲ್ಲ, ಫ್ಲೈ ಮಾಡಿಕೊಂಡೇ ಹೋಗಬೇಕು. ಸೊ ನಾವೇ ಚೆಕ್-ಇನ್ ಆಗ್ತಾ ಇದ್ದೀವಿ. ಚೆಕ್-ಇನ್ ಆಗಿಬಿಟ್ಟು ಸೆಲ್ಫ್ ಚೆಕ್-ಇನ್ ಆಗಿಬಿಟ್ಟು ಡ್ರಾಪ್ ಆಫ್ ಮಾಡಬೇಕು ದೊಡ್ಡ ಬ್ಯಾಗ್ಸ್ನ ಫಸ್ಟು. ಸೊ ನಮ್ಮ ಬ್ಯಾಗೇಜ್ ಟ್ಯಾಗ್ ಕೂಡ ಇಲ್ಲೇ ಬರ್ತಾ ಇದೆ. ಇಕ್ವಿಟೋಸ್ ಆಶಾರಾಣಿ ಬೇವಿನ ಮರದ ಪಾಳ್ಯ ನಾಗರಾಜ್ ಬಂತು. ಬೋರ್ಡಿಂಗ್ ಪಾಸು ಇಲ್ಲೇ ಪ್ರಿಂಟ್ ಮಾಡ್ಕೊಬೋದು ಗುರು. ಆಶಾ ಫುಲ್ ರೆಡಿ ನಾವು ಹೋಗೋಕ್ಕೆ? ಸೂಪರ್ ಎಕ್ಸೈಟೆಡ್ ಆಗಿದ್ದೀವಿ ಮಾತ್ರ. ಅಮೆಝಾನ್ಗೆ ಹೋಗೋದಂದ್ರೆ ಡ್ರೀಮ್ ಅದು ಆ್ಯಕ್ಚುಲಿ. ಇವಾಗ ಚೆಕ್-ಇನ್ ಆಯಿತು, ಇವಾಗ ಸೆಕ್ಯೂರಿಟಿ ಕಡೆ ಹೋಗ್ತಾ ಇದ್ದೀವಿ. ಇವಾಗ ಬನ್ನಿ ಎಷ್ಟು ಇನ್ನು 4 ಅವರೆಲ್ಲ ಕೇಳ, ಇನ್ನು 4 ಅವರಲ್ಲಿ ಅಮೆಝಾನ್ ಕಾಡಲ್ಲಿ ಇರ್ತೀವಿ ನಾವು. ಸೆಕ್ಯೂರಿಟಿ ಕಂಟ್ರೋಲ್ ಇದು ಅಷ್ಟೊಂದು ದೊಡ್ಡದಿಲ್ಲ, ಕ್ಯೂ ಹೋಗ್ಬಿಡ್ಬೋದು. ಸೆಕ್ಯೂರಿಟಿ ಕಂಟ್ರೋಲ್ ಮುಗಿಸ್ಕೊಂಡು ಕ್ಯಾಮ್ರಾ ಆನ್ ಮಾಡ್ತೀವಿ. ತಿರ್ಗಾ ಚೆಕ್-ಇನ್ ಆಯಿತು, ಸೆಕ್ಯೂರಿಟಿ ಆಯಿತು, ಎಲ್ಲ ಆಯಿತು. ಒಳಗೆ ಬಂದುಬಿಟ್ಟಿದ್ದೀವಿ. ಈಗ ಇನ್ನು 1 ಅವರ್ ಇದೆ ನಮ್ಮ ಫ್ಲೈಟ್ಗೆ. ಡೊಮೆಸ್ಟಿಕ್ ಫ್ಲೈಟ್ ಇದೆ ಆ್ಯಕ್ಚುಲಿ. ಇದು ಲೀಮಾದಲ್ಲಿ ಅಂದರೆ ಪೆರುವಲ್ಲೇ ಇರೋದು ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಎಲ್ಲ ಕೆಳಗಡೆ ತೆಗೆದು ಬಿಸಾಕಿದ್ರೆ ನಮ್ಮ ಗೇಟ್ಸ್ಗಳನ್ನ. ಸೊ ಫಸ್ಟ್ ನಾವು ಕಾಫಿ ಕುಡಿತೀವಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಬಂದಿರೋದು ನಾವು. 3 ಗಂಟೆಗೆ ಎದ್ದು ಬಂದಿರೋದು ನಾವು. ಇನ್ನೂ 4:15 ಟೈಮು. ಅಲ್ಲೇ ಏರ್ಪೋರ್ಟಲ್ಲಿ ಎಷ್ಟೊಂದು ಜನ ಇದ್ದಾರೆ ನೋಡಿ, ಹೆವಿ ಜನ ಅವರಲ್ವ. ಏರ್ಪೋರ್ಟ್ ಯಾವಾಗಲೂ ಅಷ್ಟೇ ಅಲ್ವಾ, ಅನ್ಇವನ್ ಟೈಮಿಂಗ್ಸಲ್ಲಿ ಜನ ಇರ್ತಾರೆ. ಈ ಅಮೆಜಾನ್ ಕಾಡ್ಗೆ ಹೋಗೋದು ಒಂಥರ. ಇಕ್ವಿಟೋಸ್ ಅಂತ ಒಂದು ಚಿಕ್ಕ ವಿಲೇಜ್ಗೆ ಹೋಗಬೇಕು. ಆ ವಿಲೇಜ್ಗೆ ಯಾವುದು ರೋಡ್ ಕನೆಕ್ಷನು, ಬಸ್ಸು ಗಿಸ್ ಏನೂ ಹೋಗಲ್ಲ. ಫ್ಲೈಟ್ ತೊಗೊಂಡೇ ಹೋಗಬೇಕು. ಆ ವಿಲೇಜ್ಗೆ ಹೋದ್ಮೇಲೆ ಅಲ್ಲಿಂದ ಬೋಟ್ ತೊಗೊಂಡು ಅಮೆಜಾನ್ ಕಾಡೊಳಗೆ ಹೋಗಬೇಕು, ಅಮೆಜಾನ್ ರಿವರ್ ಮೇಲೆ. ಸೊ ನಮ್ಮ ಗೇಟ್ ಅಲ್ಲಿದೆ, B2 ಗೇಟು. ಸೊ ಕಾಯ್ತಾ ಇದ್ದೀವಿ, ಇನ್ನೂ ಬಿಡ್ತಲ್ಲ. ಪಾಪ ಪೈಲಟ್ ಇನ್ನೂ ಹೊರಗಡೆ ನಿಂತ್ಕೊಂಡಿದ್ದಾರೆ. ಅವ್ರದ್ದೇ ಇನ್ನೂ ಫ್ಲೈಟೇ ಬಂದಿಲ್ಲ. ಹೆಂಗೆ ಗೊತ್ತಾ, ಇದು ಫ್ಲೈಟ್ ಕರ್ಕೊಂಡೋಗುತ್ತೆ ಬಿಡುತ್ತೆ ತಗೊಂಡ್ಬರ್ತೈತೆ, ಕರ್ಕೊಂಡೋಗುತ್ತೆ ಬಿಡುತ್ತೆ. ಆ ಥರ ಫ್ಲೈಟ್ಗಳೆಲ್ಲ ಲೋಕಲ್ ಫ್ಲೈಟ್ಸ್ಗಳು, ಡೊಮೆಸ್ಟಿಕ್ ಫ್ಲೈಟ್ಸ್ಗಳು. ನಾವು ಈ ಅಮೆಜಾನ್ ರೈನ್ ಫಾರೆಸ್ಟ್ಗೆ ಹೋಗೋಕ್ಕೆ ಎಷ್ಟು ದೂರ ಟ್ರಾವೆಲ್ ಮಾಡಿದ್ದೀವಿ ಅಂದರೆ, ಜರ್ಮನಿಯಿಂದ ನೆದರ್ಲ್ಯಾಂಡ್ಸಿಗೆ ಬಂದಿದ್ದೀವಿ, ನೆದರ್ಲ್ಯಾಂಡ್ಸಿಂದ ಅಮೇರಿಕಾ, ಯು ಎಸ್ ಎಯಿಂದ ಲೀಮಾ ಅಂದರೆ ಪೆರುಗೆ ಬಂದಿದ್ದೀವಿ, ಸೌತ್ ಅಮೇರಿಕಾಗೆ ಬಂದಿದ್ದೀವಿ. ಸೌತ್ ಅಮೇರಿಕಾದಲ್ಲಿ ಲೀಮಾಯಿಂದ ಇಕ್ವಿಟೋಸ್ಗೆ ಫ್ಲೈಟ್ ತೊಗೋತಾ ಇದ್ದೀವಿ. ನೀವೇ ಲೆಕ್ಕ ಹಾಕಿ ಎಷ್ಟು ದೂರ ಟ್ರಾವೆಲ್ ಮಾಡಿದ್ದೀವಿ, ಎಷ್ಟು ಕಾಂಟಿನೆಂಟ್ ಟ್ರಾವೆಲ್ ಮಾಡಿದ್ದೀವಿ ಈ ಅಮೆಜಾನ್ ರೈನ್ ಫಾರೆಸ್ಟ್ ನೋಡಲಿಕ್ಕೆ ಅಂತ. ಕಿರಣ, ಎನರ್ಜೆಟಿಕ್ ಆಗಿದೆಯಾ? ಬಿಗ್ಗೆಸ್ಟ್ ರೈನ್ ಫಾರೆಸ್ಟ್ ಇನ್ ದ ವರ್ಲ್ಡ್. ಅತಿ ಕನ್ಸಲೆಲ್ಲ ಬರೀ ಅಮೆಜಾನ್ ಅನಕೊಂಡಾನೆ ಬರ್ತಾ ಇತ್ತು. ಬನ್ನಿ. ಬೆಳಕಿನ ಅರ್ಧಿಲ್ಲ, ಇನ್ನೂ ಬೆಳಕೆ ಆಗಿಲ್ಲ. ಇನ್ನು 5 ಗಂಟೆ ಚಿನ್ನು, 5:15. ಅಮೆಜಾನ್ ಕಡೆ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ. ಫ್ಲೈಟ್ ಹತ್ಕೋತಾ ಇದೀವಿ. ಫಸ್ಟ್ ಲೇಕ್ ಇದನ್ನ ಬೆಳಕರ್ದಿಲ್ಲ ಇನ್ನು. ನಾವು ಇಲ್ಲಿಂದ ಅಮೆಜಾನ್ ಇಳಿಯೋಷ್ಟರಲ್ಲಿ ಬೆಳಕರ್ದ್ಬಿಟ್ಟಿರುತ್ತೆ. ಸೊ ನಮಗೊಂದು ಸಖತ್ ಎಕ್ಸೈಟ್ ಆಗ್ತಾ ಇದೆ ಅಮೆಜಾನ್ಗೆ ಹೋಗೋಕ್ಕೆ. ನಿಮ್ಮನ್ನು ಕರ್ಕೊಂಡು ಹೋಗಿ. ಇದನ್ನು ಫಸ್ಟ್ ಟೈಮ್ ಕನ್ನಡದಲ್ಲಿ ನಾವು ವ್ಲಾಗಿಮೆಂಟ್ರಿ ಅಂತ ಮಾಡ್ತಾ ಇದ್ದೀವಿ. ಅಂದರೆ ತುಂಬ ದೊಡ್ಡದಿರೋದು ವಿಡಿಯೋ. ಬಿಕಾಸ್ ನಮ್ಮ ಎಕ್ಸ್ಪೀರಿಯೆನ್ಸ್ ಕಂಪ್ಲೀಟ್ಲಿ ನಿಮ್ಗೆ ಶೇರ್ ಮಾಡಬೇಕು. ಸೊ ನೀವು ಹಿಸ್ಟ್ರಿ ಬುಕ್ಸಲ್ಲಿ ಓದಿದ್ನ ಇವಾಗ ನಾವು ನಿಮ್ಮ ಕಣ್ಮುಂದೆನೇ ತರ್ತೀವಿ. ಅಮೆಜಾನ್ ರೈನ್ ಫಾರೆಸ್ಟ್ ಅಷ್ಟೇ ಅಲ್ಲ, ಅಲ್ಲಿನ ಬುಡಕಟ್ಟು ಜನಾಂಗ, ಅಲ್ಲಿನ ಅಮೆಜಾನ್ ಟ್ರೈಬ್ಸ್ ಜೊತೆ ಕೂಡ ನಾವು ಕಾಲ ಕಳಿತೀವಿ. ಸೊ ಸಿಕ್ ಟೈಟ್, ಸಕ್ಕದಾಗಿರುತ್ತೆ ವಿಡಿಯೋ. ಎಂಡ್ವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಕಮೆಂಟ್ ಕೂಡ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ.
ಡ್ರೈ ವೆದರ್ ಅಲ್ಲ ಆಶಾ. ಇಕ್ಕಿಟಾಸ್ ಎಸ್ ಅಲ್ಲ. ಸಕ್ಕ ಡ್ರೈ ವೆದರು ಅಪ್ಪ, ಒಂಥರ ಡಿಫ್ರೆಂಟ್ ಫೀಲಿಂಗೆ. ನಮ್ಗೆ ಬಂದಿರೋ ಖುಷಿಗೆ ಹಿಂಗೆ ಅನ್ನಿಸ್ತಾ ಇದೆಯಾ ನಮಗೆ. ಓಲಾ ಆಶಾ ರಾಣಿ, ಓಲಾ. ಸೊ ಆಶಾ, ಅಮೆಝಾನ್ ಎಕ್ಸ್ಪ್ಲೋರ್ ಮಾಡೋಕೆ ಹೋಗೋಣ. ಸೂಪರ್ ಎಕ್ಸೈಟೆಡ್ ಆಗಿದ್ದೀವಿ. ಸಖತ್ ಮಜಾ ಇರುತ್ತೆ ಮಾತ್ರ. 4 ಜನ. ನನಗೆ ಅಂತೂ ಏನು ನೋಡ್ತೀನಿ ನನಗಂತೂ ಗೊತ್ತಿಲ್ಲ. ಏನು ನೋಡಿದ್ರು ಫುಲ್ ಎಕ್ಸೈಟ್ ಆಗಿ ತಗೋಣ. ಅಮೆಝಾನ್ ಇರೋ ಕಾಡು ಪ್ರಾಣಿಗಳು, ಟ್ರೈಬ್ಸು, ಏನೇನು ಸಿಗುತ್ತೆ ಎಲ್ಲ ತಿನ್ಕೊಂಡು ಬರೋಣ ಅಮೆಝಾನ್ ಫಾರೆಸ್ಟಲ್ಲಿ. ಮೊಸಳೆ ಸಿಗುತ್ತಲ್ಲ? ಮೊಸಳೆ ಸಿಗುತ್ತೆ, ಲಾರ್ವಾ ತಿಂತಾರೆ ಇಲ್ಲಿ. ಸೊ ಕಿರಣಿಗೆ ಎಲ್ಲ ತಿನ್ನಿಸ್ತೀನಿ ನಾನು. ಅಲ್ಲಿ ಫ್ಲೈಟ್, ಇಲ್ಲಿ ಎಕ್ಸಿಟ್, ಹಿಂಗೆ ಇರಬೇಕಪ್ಪ. ಅದು ಫ್ಲೈಟ್ ಲ್ಯಾಂಡೇ, ಇದು ಎಕ್ಸಿಟ್. ಇಲ್ಲಿ ರೋಡು. ಹೊರಗಡೆ ಬಂದಿವಿ. ಚಿನ್ನ, ಆಶಾ ರಾಣಿ ಅಂತ ಇಲ್ಲೊಬ್ರು ಕಾಯ್ತಾ ಇದಾರೆ. ಇಲ್ಲಿ ಇಂಡಿಯಾ ಇಲ್ಲಿ ಇಲ್ಲಿ ಇವರೇ, ಅವರೊಬ್ರು ಬೋರ್ಡ್ ಇಟ್ಕೊಂಡಿದ್ರು ಆಶಾ ರಾಣಿ ಅಂತ. ಹೌದಾ? ಅಮೆಝಾನ್ಗೆ ಎಂಟ್ರಿ ಆಗಬೇಕು ಅಂದ್ರೆ ನಾವು ಇದೇ ವಿಲೇಜಿಗೆ ಬರಬೇಕು. ಸೊ ಇಕ್ಕಿಟಾಸ್ ಏರ್ಪೋರ್ಟ್ ನೋಡಿ ಇಷ್ಟೇ ಇರೋದು. ಎಂಟ್ರಿ ಆ್ಯಂಡ್ ಎಕ್ಸಿಟ್ ಅಷ್ಟೇ. No Espanol. English. Okay, we go directly to the Manatee office. Okay. We stop there and then continue to the jungle. What's your name? Willie. Willie. Hi Willie. Yeah. So ನಮ್ಮ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. 25 minutes from here to the office. Oh, 25 minutes. Yeah. Okay. And the route, many motorcycles. Like this. Tuk. Tuk. ಈ ಥರ ಮೋಟರ್ ಸೈಕಲ್ಗಳು ತುಂಬ ಇರ್ತಾವಂತೆ ಆನ್ ದ ವೇ. ನೋಡ್ಕೊಂಡು ಹೋಗೋಣ. ಹಳ್ಳಿ ಇಲ್ಲೇ ಎಕ್ಸ್ಪ್ಲೋರ್ ಮಾಡ್ದಂಗೆ ಆಗುತ್ತೆ. ನಮ್ಮ ಏರ್ಪೋರ್ಟ್ ಎಕ್ಸಿಟ್ ಆಗ್ತಿದ್ದಂಗೆ ರೋಡ್ ಹೆಂಗಿದೆ ಗೊತ್ತಾ ಆಶಾ? ಇದು ಯಡಿಯೂರು ರೋಡ್ ಇದೆಯಲ್ಲ, ಯಡಿಯೂರು ಟು ಹಾಸನ ಸಿಂಗಲ್ ಲೈನ್ ರೋಡು ಆ ಥರ ಇದೆ. ಸಾಕಿರೋದು ಇಷ್ಟು ಹಳ್ಳಿ ಇದೆ. ಎಷ್ಟು ಮಾಡ್ಕೊಬೇಕು ಹೇಳು? ಓ, ಲೋಕಲ್ ಬಸ್ಗಳು. ಓ, ವಿಂಡೋ ಒಂದಕ್ಕೂ ಇಲ್ಲ. ಅಲ್ಲ, ಫ್ರೀ ಎ ಸಿ. ಟುಕ್ ನಮ್ಮ ಆಟೋಗಳು ನೋಡಿ ಹೆಂಗವೆ. ಎಲ್ಲ ಲೋಕಲ್ ಆಟೋಗಳು. ಇದರಲ್ಲೇ ಓಡಾಡೋ ಜನಗಳೆಲ್ಲ ಅನ್ಸುತ್ತೆ ಅಲ್ವಾ ಆಶಾ? ವೆಲ್ಕಮ್ ಟು ಇಕ್ಕಿಟಾಸ್. ವೆಲ್ಕಮ್ ಟು ಇಕ್ಕಿಟಾಸ್. ಸೊ ನಾವು ಮನತಿ ಆಫೀಸಿಗೆ ಬಂದ್ವಿ. ಅಂದರೆ ಇನ್ನೇ ನಮ್ಮ ಟೂರ್ ಆಪ್ರೇಟರ್ ಇವರು. ಅಲ್ಲ, ಇದೇ ಮನತಿ ಆಫೀಸಾ? ಸಗದಾಗಿದೆ ಆಫೀಸ್. ಯಾವುದೋ ಒಂಥರ ಹಳೇ ಬಿಲ್ಡಿಂಗಲ್ಲಿ. ಚೆನ್ನಾಗಿದೆ ಆಫೀಸು. ಯಾರಿಗೂ ಓಲಾ. ಥ್ಯಾಂಕ್ ಯು. ಫಸ್ಟ್ ಒಳಗೆ ಬಂದಿದ ತಕ್ಷಣ ಇಸ್ಕೊಂಡಿದ್ದೆ ದುಡ್ಡು. ಟೋಟಲ್ ಎಷ್ಟು? 1300. ಹೆಚ್ಚು ಕಮ್ಮಿ 1 ಲಕ್ಷ ಅಲ್ಲ? $1.25 ಲಕ್ಷ. 1.25 ಲಕ್ಷ, $1.25 ಬರುತ್ತೆ. $700 ಒಬ್ಬೊಬ್ಬರಿಗೆ. $1.25 ಲಕ್ಷ ಆಯ್ತು ಹಂಗಾರೆ. 3 ದಿನ 4 ದಿನಕ್ಕೆ 4 nights 5 days. 4 nights 5 daysಗೆ $1.25 ಲಕ್ಷ ಕಳೀತಾ ಇದ್ದೀವಿ ನಾವು ಅಮೆಝಾನ್ ಫಾರೆಸ್ಟ್ ಅಲ್ಲಿ. ಸೊ ಸ್ಟಾರ್ಟ್ ಮಾಡ್ತಾ ಇರೋ ಜರ್ನಿ ನಾವು. ಬನ್ನಿ. ಟುಕ್ಕಲ್ಲಿ ಹೋಗ್ತಾ ಇದೀವಿ ಈಗ ನಾವಾಗ. ನಮ್ಮ ಆಟೋ ಥರನೇ ಇದು ಸೇಮು. ಬರ್ತಿದ್ದಂಗೆ ಜನ. ಆ್ಯಕ್ಚುಲಿ ಇಲ್ಲಿ ಬದುಕಿರೋದೇ ಎಲ್ಲರೂ ಟೂರಿಸಮ್ ಮೇಲೆ ಅಲ್ವಾ ಆಶಾ? ಅದಕ್ಕೆ ದುಡ್ಡು ಅಂತಾರೆ. ತಲೆ ಕೆಡ್ಸ್ಕೊಂಬಾರ್ದು. ಹೌದು. ಓಲಾ. ಓಕೆ. ಥ್ಯಾಂಕ್ ಯು. ದಿಸ್ ಬ್ಯಾಗ್. ಹುಷಾರಾಗಿರಿ, ಕ್ಯಾಮ್ರಾಗಳೆಲ್ಲ ದೇಪ್ಕೊಂಡ್ಬಿಡ್ತಾರೆ. ಆಟೋಲ್ಲಿ ಹೋಗ್ತಿದ್ದಾಗ ಹಂಗೆ ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಹುಷಾರಾಗಿರ್ತೀವಿ. ಹಿಂಗೆ ಹೋಗ್ತಿರ್ಬೇಕಾದ್ರೆ ಹಿಂಗೆ ಸಕ್ಕಂದ ಕಿತ್ಕೊಂಡ್ಬಿಡ್ತಾರಂತೆ. ಸೊ ನಾವು ಹಿಂದ್ಗಡೆ ನಮ್ಮ ಬ್ಯಾಗ್ ಬೇರೆ ಇದೆ. ಒಂದು ಬ್ಯಾಗ್ ಅದನ್ನ ಬೇರೆ ನೋಡ್ಕೊಂಡು ಹೋಗ್ಬೇಕು. ಬ್ಯಾಗಿಗೆ ಎತ್ಕಿಟ್ಕೊಂಡ್ರು. ಸೊ ಇವಾಗ ಎಂಟ್ರ್ ಆದರೆ ಇನ್ನು 5 ದಿನ ಅಮೆಝಾನ್ ಜಂಗಲಿಂದ ಬರಲ್ಲ ನಾವು ಈ ಕಡೆ. ಬಾಯ್ ಎಲ್ರಿಗೂ ಅಮೆಝಾನ್ ಜಂಗಲ್ಗೆ ಹೋಗ್ತಾ ಇದ್ದೀವಿ. 5 ದಿನ ಆದ್ಮೇಲೆ ಸಿಗೋಣ. ಅಪ್ಪ, ಫುಲ್ಲು ವಾಸನೆ, ಮಾಂಸದ ವಾಸನೆ ಬರ್ತಾ ಇದೆ. ಏನೇನು ಮಾಂಸ ಇರುತ್ತೆ ಕಣ ಇಲ್ಲಿ? ನಾನು ಶಿವಾಜಿನಗರ ಓಡಾಡ್ದಂಗೆ ಆಗ್ತಾ ಇದೆ ಗುರು. ಫುಲ್ಲು ಗಾಳಿ ಹೋಗಿ. ಅಪ್ಪ, ಕೋಳಿ ವಾಸನೆ ಅನ್ಸುತ್ತೆ ಚಿನ್ನು. ಇದು ಕೋಳಿ ತಿನ್ನಲ್ಲ ಕಿರಣ. ಅಲ್ಲ, ಹಸಿ ವಾಸನೆ ಅಲ್ಲ, ಹಸಿ ಮಾಂಸದ ವಾಸನೆ. ಮೊಸಳೆದು, ಹಾವ್ದು, ಏನೇನು ಹುಳುಗಳು ಒಂದು ಅರ್ಥ ಆಗ್ತಾ ಇಲ್ಲ. ಅಪ್ಪ ಮೀನುಗಳು ಫ್ರೆಶ್ ಮೀನುಗಳು ಹಂಗೆ ಅವೆ. ಪಿರಾನ ಹುಡುಗಿ ನೋಡಿ ಪಾಪ, ಚುಕ್ಕುಡಿ ಸಕಲಾಗಿ ಓಡಿಸ್ತಾಳೆ. ಹಸಿ ಮಾಂಸ ಫುಲ್ಲು ಅಲ್ಲ. ಓ, ಪೊಲೀಸ್ ಚೆಕಿಂಗು. ಚೆಕ್ ಮಾಡಿ ಒಳಗಡೆ ಬಿಟ್ರು.
ಏನ್ಸಕ್ಕೆ ಇಲ್ಲಿ ಚೆಕ್ ಮಾಡಿಬಿಟ್ರು. ಆ್ಯಕ್ಚುಲಿ ಮೋಸ್ಟ್ಲಿ ಇದು ಅಮೆಝಾನ್ ರಿವರ್ಗೆ ಸ್ಟಾರ್ಟಿಂಗ್ ಪಾಯಿಂಟ್ ಅನ್ಸುತ್ತೆ ಇದು. ಅದು ಒಳಗಡೆ ನಿಂತಾ ಇದ್ರು. ಸೊ ಇಲ್ಲಿ ಇಳಿಸ್ಕೊಂಡ್ರೆ ಇಲ್ಲಿ ಏನು ಅಂತ ಗೊತ್ತಿಲ್ಲ. ಅಕ್ಕಿ ಎಲ್ಲ ಐತೆ, ರೇಷನ್ ಗಿಷನ್ ಎಲ್ಲ ಐತೆ ಗುರು. ಇಲ್ಲಿಂದ ನೆಕ್ಸ್ಟ್ ಬೋಟಾ. ಓಕೆ, ಎಲ್ಲಿಗೆ ಹೋಗ್ತಾ ಇದೀವಿ? ಪೋರ್ಟ್. ಸೊ ನಾವು ಇಲ್ಲಿಂದ ಈಗ ಪೋರ್ಟ್ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಅಮೆಝಾನ್ ರಿವರ್ ಒಳಗೆ ಕರ್ಕೊಂಡು ಹೋಗೋ ಪೋರ್ಟು. ಅದೇ ಹೋಗೋಣ. ಹೋಗೋ ಜಾಗ ನೋಡಿ ಹೆಂಗಿದೆ. ಹಸಿ ಮಾಂಸ ಗುರು, ಸಕ್ಕತ್ತಾಗಿದೆ ಪೋರ್ಟ್ ಮಾತ್ರ. ಅಂದರೆ ಅಮೆಝಾನ್ ರಿವರ್ ಒಳಗೆ ಎಂಟ್ರ್ ಆಗೋದು ಇದೇ ಪೋರ್ಟಿಂದ. ಓಲಾ ಸೊ ಇದ್ರೊಳಗೆ ಹೋದರೆ ಇನ್ನು 5 ದಿನ ನಾವು ಬರೋಲ್ಲ. ಅದಕ್ಕೆ ಹೋಗ್ತಾ ನೋಡಿದ್ರೆ ನೀವು ಟಾರ್ಚ್ಗಳು, ರೈನ್ ಕೋಟ್ಗಳು, ಅದು ಇದು ಎಲ್ಲ ಇಟ್ಟಿದ್ದಾರೆ. ಅಮೆಝಾನ್ ರೈನ್ ಫಾರೆಸ್ಟ್ ಒಳಗೆ ಉಳ್ಕೊಳ್ಳೋಕ್ಕೆ ಬೇಕಾಗಿರೋ ಐಟಮ್ಸು. ಹಂಗಂದ್ರೆ ಅಂದರೆ ಅಮೆಝಾನ್ ಟ್ರೈಬ್ ಪೀಪಲ್ ಅವ್ರು ಇದ್ದಾರಲ್ಲ, ಅವರೆಲ್ಲ ಬಂದ್ಬಿಟ್ಟು ಇಲ್ಲೇ ಶಾಪ್ ಮಾಡೋದು. ಮ್ಯಾನ್ ಮೇಡ್ ಬ್ರಿಡ್ಜ್ ಇದು. ಸೊ ಫುಲ್ಲು ಅಮೆಝಾನ್ ರಿವರ್ ಇದೆ ಆ್ಯಕ್ಚುಲಿ. ಅಮೆಝಾನ್ ರಿವರ್ ಪೋರ್ಟು. ಫಸ್ಟ್ ವ್ಯೂ, ಫಸ್ಟ್ ಗ್ಲಿಮ್ಸ್ ಆಫ್ ಅಮೆಝಾನ್ ರಿವರ್. ಸೊ ಇದೇ ಪೋರ್ಟಿಂದ ನಾವು ಅಮೆಝಾನ್ ರಿವರ್ ಒಳಗೆ ಈಗ ಎಂಟ್ರಿ ಕೊಡೋದು. ಬಿಸಿಲಿದೆಲ್ಲ ಕಿರಣ, ಹೆವಿ ಬಿಸಿಲಿದೆ. ಅಮೆಝಾನ್ ರಿವರ್ ಕೊನೆಗೂ. ಅಲ್ಲಿಂದ ಬ್ಯಾಗ್ ಎತ್ಕೊಂಡ್ಬಂದ್ವಿ. ಕೊನೆಗೆ ಅಮೆಝಾನ್ ರಿವರ್ ಬಂದು ತಲುಪಿದ್ದೀವಿ ಪೋರ್ಟ್ಗೆ. ಇದು ಹೆಂಗಿದೆ ನೋಡಿ ಐಲ್ಯಾಂಡ್ ಮಾತ್ರ. ಐಲ್ಯಾಂಡ್ ಅಲ್ಲ, ಇದು ರಿವರ್ ಆ್ಯಕ್ಚುಲಿ. ಓ ಮೈ ಗಾಡ್, ಎಕ್ಸ್ಪ್ಲೇನ್ ಮಾಡೋಕ್ಕೆ ಇದು ಹೇಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಗೊತ್ತೇ ಆಗ್ತಿಲ್ಲ ಮಾತ್ರ, ಅಷ್ಟು ಚೆನ್ನಾಗಿದೆ. ಸೊ ನಿಮ್ಮೆಲ್ಲರೂ ಡ್ರೀಮು, ನಮ್ಮ ಡ್ರೀಮ್ನ ನಾವು ನಿಮಗೆ ಕಣ್ಣಾರೆ ತೋರಿಸ್ತೀವಿ. ಈಗ ಬನ್ನಿ ಹೋಗೋಣ. ಸೊ ನಿಮಗೆ ಇದು ಅಮೆಝಾನ್ ರಿವರ್ ತೋರಿಸ್ತೀನಿ ನೋಡಿ. ಇದೇ ಅಮೆಝಾನ್ ರಿವರ್ದು ಸ್ಟಾರ್ಟಿಂಗ್ ಪಾಯಿಂಟು. ಇಲ್ಲಿಂದಾನೇ ಎಲ್ಲ ಅಮೆಝಾನ್ ರಿವರ್ ಒಳಗಡೆ, ಐ ಮೀನ್ ಅಮೆಝಾನ್ ಕಾಡು ಒಳಗಡೆ ಹೋಗಕ್ಕೆ ಸಾಧ್ಯ. ಬೋಟ್ಗಳೆಲ್ಲ ನೋಡಿ ಹೆಂಗವೆ. ಇದು ನಿಜವಾದ ಅಮೆಝಾನ್. ನಾವು ಬಂದಿರೋದು ಇವಾಗ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ನನಗಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದೀನಿ, ನಾನು ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಸೊ ಈ ಎಕ್ಸ್ಪೀರಿಯನ್ಸ್ನ ಇನ್ನೂ ಎಂಜಾಯ್ ಮಾಡೋಕ್ಕೆ. ಇದು ಚಿಕ್ಕ ಬೋಟ್ಗಳು ಅಮೆಝಾನ್ದು. ಎಂಟ್ರ್ ಆಗ್ತಾ ಇದೀವಿ ಈಗ. ಇಂಡಿಯಾ. Hello, hi. Hola. Yes. So this is the starting point. Australia. Wow. Nice. We are 3 nations here. Yes, Australia, India. My river is a black water. I want to introduce that Lizardo is the driver. Hola. Hello. Lizardo is the driver. Okay? We're taking close 2 hours to get to the lodge. Okay. Now the water is so hot, very low, and then you must be all the time mostly it's walking. Okay. We can stop at the banks of the river and then walk to the lodge for about 50 minutes. Welcome to Amazon. Welcome to Amazon River. ಅಮೆಝಾನ್ ರಿವರ್, ಅಮೆಝಾನ್ ಜಂಗಲ್. ಸೊ ನೋಡಿದ್ರಲ್ಲ ನಮ್ಮ ಜರ್ನಿ ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೀವಿ ನಾವು. ಎಲ್ಲಿಂದ ಬಂದಿದ್ದು ಲೀಮಾಯಿಂದ ಫ್ಲೈಟಿಗೆ ಬಂದು ಇಕ್ವಿಟಸ್ಗೆ ಕಾರಲ್ಲಿ ಬಂದು, ಕಾರಿಂದ ಒಂದು ಟುಕ್ಟುಕ್ಕಲ್ಲಿ ಬಂದು, ಟುಕ್ಟುಕ್ಕಿಂದ ಇವಾಗ ಬೋಟಿಂದ 2 ಅವರ್ ಹೋಗ್ಬೇಕಂತೆ ಅಮೆಝಾನ್ ರಿವರ್ ಒಳಗಡೆ ಇಕ್ವಿಟಸ್ ವಿಲೇಜಿಂದ. ಸೊ ಡೀಪ್ ತಿಕ್ ಜಂಗಲ್ ಒಳಗೆ ಹೋಗ್ತಾ ಇದೀವಿ ನಾವೀಗ. ನಮ್ಮ ಗೈಡನ್ನು ಇವಾಗ ತಾನೇ ಕೇಳಿದ್ವಿ, ಆಶಾ ಏನು ತಿಕ್ಕಿದ್ದು ಫುಲ್ ಬ್ರೌನ್ ಇದೆ ನೀರು. ಆಕ್ಚುಲಿ ಸ್ಯಾಂಡ್ ಇದೆ ಅಂತ ಕೆಳಗಡೆ, ಅದಕ್ಕೋಸ್ಕರ ಸೊ ಸ್ಯಾಂಡ್ ಕರೆಂಟ್ ಪಾಸ್ ಆಗ್ತಾ ಇರುತ್ತಂತೆ, ಅದಕ್ಕೋಸ್ಕರ ಬ್ರೌನ್ ಇದೆ ಅಂತ ಅಮೆಝಾನ್ ರಿವರು. ನೀವು ಅಮೆಝಾನ್ ರಿವರ್ ಗ್ರೀನ್ ಇಲ್ಲ, ಬ್ರೌನ್ ಫುಲ್ ಸ್ಯಾಂಡ್. ಅಂದರೆ ಮೇ ಬಿ ತುಂಬ ಡೀಪ್ ಇರಲ್ಲ ಅನ್ಸುತ್ತೆ ಇದು, ಅದು ಗೊತ್ತಿಲ್ಲ ನನಗೆ. ಸೊ ಮಾತ್ರ ನಮ್ಮ ಗೈಡ್ನ ಕೇಳ್ಕೊಂಡು ನಾವು ಇನ್ಫಾರ್ಮೇಶನ್ ತಿಳ್ಕೊಂಡು ನಿಮಗೂ ಹಂಗೆ ಹೇಳ್ತಾ ಇದ್ದೀವಿ. ಅದ್ರ ನದಿ ನೋಡಿ ಹೆಂಗಿದೆ ಅಂತ. ಅಮೆಝಾನ್ ರಿವರ್ ಅಪ್ಪ ಇದೆ. ಓ ಮೈ ಗಾಡ್, ನಂಬಕ್ಕೆ ಆಗ್ತಾ ಇಲ್ಲ ಇನ್ನು ನಾವು ಅಮೆಝಾನ್ಗೆ ಬಂದಿದ್ದೀವಿ ಅಂತ. ಎಕ್ಸ್ಪೀರಿಯನ್ಸ್ ಬಂದ ತಕ್ಷಣ ಫುಲ್ ಬೆವ್ತೋದ್ವಿ ಅಲ್ವಾ. ಇವಾಗ ಸ್ವಲ್ಪ ತಣ್ಣ ಗಾಳಿ ಬರ್ತಾ ಇದೆ. 2 ಅವರ್ ಹೋಗ್ಬೇಕಿದೆ ಥರ ಬೋಟಲ್ಲಿ. ಅಂದರೆ
ಡೀಪ್ ಜಂಗಲ್ ಕರ್ಕೊಂಡು ಹೋಗ್ತಾರಲ್ವಾ, ಸೊ ಅದಕ್ಕೆ. ಸೊ ಇವಾಗ ನೀರು ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ, ಇಲ್ಲೆಲ್ಲ ಕಪ್ಪಿರೋದೆ, ಇವಾಗ ಬ್ರೌನ್ ಸ್ಟಾರ್ಟ್ ಆಗ್ತಾ ಇದೆ, ಫುಲ್ ಬ್ರೌನ್ ಸ್ಟಾರ್ಟ್ ಆಗುತ್ತೆ ನೋಡಿ. ಲೈಟ್ ಹೆಂಗ್ ಚೇಂಜ್ ಆಯ್ತು ನೋಡು, ಕಾಣಿಸ್ತಾ ಇದೆಯಾ ನಿಮಗೆ? ಕಲರ್ ಹೆಂಗೆ ಚೇಂಜ್ ಆಗ್ತಾ ಇದೆ ನೋಡಿ, ಇಲ್ಲಿಂದ ಫುಲ್ಲು ಕಾಣಿಸ್ತಾ ಇದೆಯಲ್ಲ ಆಶಾ? ಸೂಪರ್ ಆಗಿ ಚೇಂಜ್ ಆಯ್ತು, ಲೈಟ್ ಆಗೋಯ್ತು ಫುಲ್ಲು. ಮೇ ಬಿ ಇದು ತುಂಬಾ ಹಾಳ ಇರುತ್ತೆ ಅನ್ಸುತ್ತೆ ಕಿರಣ್, ಮೇ ಬಿ ಇಲ್ಲಿ ಅಲ್ಲ. ನೋಡಿ ಇಲ್ಲಿ ಕಪ್ಪಿದೆ, ಫುಲ್ ಕಪ್ಪಿದೆ. ಹಿಂಗೆ ಮುಂದೆ ಹೋದ್ರೆ ಅಲ್ಲಿಂದ ಫುಲ್ಲು ಬ್ರೌನ್ ಕಲರು, ಮಣ್ಣು ಕಲರು. ಇಲ್ಲಿಂದ ಚಿನ್ನು ಫುಲ್ಲು, ಇಲ್ಲಿಂದ ಆಳ ಇದೆ ಅನ್ಸುತ್ತೆ ಚಿನ್ನು. ಸೂಪರ್. ಓ ಮೈ ಗಾಡ್, ಎಷ್ಟು ವೈಲ್ಡ್ ಆಗಿದೆ ನೋಡೋಕ್ಕೇನೆ. ಸುತ್ತಮುತ್ತ ಏನೂ ಇಲ್ಲ, ನಾವು ಒಳಗೋದ್ರೆ ಇದೇನೂ ಸಿಗಲ್ಲ ನಮಗೆ ಅಲ್ಲ. ಇವಾಗ ಫುಲ್ ಬ್ರೌನ್ ಆಯ್ತು ನೋಡಿ, ಕಂಪ್ಲೀಟ್ ಬ್ರೌನ್ ಆಯ್ತು, ಇದು ಕಂಪ್ಲೀಟ್ ಬ್ರೌನ್ ಆಯ್ತು. ಇವಾಗ ಕೂಡ ಆಗ್ತಾ ಇದೆ ಅಲ್ಲ, ಆಗ್ತಾ ಇದೆ, ಫುಲ್ ಬ್ರೌನ್ ಇದೆ ನೋಡಿ. ಅಲೆಗಳು ಒಂದು ಸ್ವಲ್ಪ ಜಾಸ್ತಿ ಆಯ್ತೈತೆ, ಇಲ್ಲಿಂದ ಆಳ ಇರಬಹುದೇನೋ. ಬಿಟ್ಬಿಟ್ವಿ ಸಿಟಿಗೆ ಬಾಯ್ ಬಾಯ್ ಅಷ್ಟೇ. ಇನ್ನು 2 ಅವರ್ ಹಿಂಗೆ ಹೋಗ್ಬೇಕು ಕಿರಣ. ಇಕ್ಕಿಟೋಸ್ ಹಳ್ಳಿ ಬಾಯ್ ಬಾಯ್. ಇನ್ನು 4-5 ದಿನ ಸಿಗಲ್ಲ ನಿಮ್ಮ ಕೈಗೆ ನಾವು. ಇವಾಗ ಅಮೆಝಾನ್ ತಿಕ್ ಜಂಗಲ್ ಒಳಗಡೆ. ಆಶಾ ಫುಲ್ ಎಕ್ಸೈಟೆಡಾ? ಆಲ್ರೆಡಿ ಸ್ಟಾರ್ಟ್ ಆಗಿದೆ ಎಕ್ಸ್ಪೆಡಿಷನ್ಸ್. ಒಂದೊಂದೇ ತಿಳ್ಕೊಂಡು ನಮ್ಮ ಗೈಡ್ ಹೇಳ್ತಾ ಇದೆ, ತಿಳ್ಕೊಂಡು ಹೋಗ್ತಾ ಇದ್ದೀವಿ. ಒನ್ ಆಫ್ ದ ಯೂನಿಕ್ ಫ್ಯಾಕ್ಟ್ ಏನಪ್ಪ ಈ ಅಮೆಝಾನ್ ರಿವರ್ ಬಗ್ಗೆ ಅಂದರೆ, ಈ ಅಮೆಝಾನ್ ರಿವರ್ ಹುಟ್ಟಿದ್ದು ಪೆರುವಲ್ಲಿ. ಹುಟ್ಟಿದ ಪೆರು ಆದರೂ ಕೂಡ ಇದು 4 ಕಂಟ್ರಿ ಬಾರ್ಡರ್ನ ಕ್ರಾಸ್ ಮಾಡುತ್ತೆ. ಬ್ರೆಜಿಲ್, ಕೊಲಂಬಿಯಾ, ಪೆರು ಮತ್ತು ವೆನೆಜುವೆಲಾ ಫುಲ್ ಫ್ಲೋ ಆಗುತ್ತೆ. ಮತ್ತು ಬರೋಬ್ಬರಿ 7,000 ಕಿಲೋಮೀಟರ್ ಉದ್ದ ಈ ಅಮೆಝಾನ್ ರಿವರ್ ಇದೆ. ಅದಷ್ಟೇ ಅಲ್ಲ, ಅಮೆಝಾನ್ ರಿವರ್ ಬಂದ್ಬಿಟ್ಟು ಲಾರ್ಜೆಸ್ಟ್ ರಿವರ್ ಇನ್ ದ ಎಂಟೈರ್ ವರ್ಲ್ಡ್ ಬೈ ವಾಲ್ಯೂಮ್, ಸೆಕೆಂಡ್ ಲಾರ್ಜೆಸ್ಟ್ ರಿವರ್ ಇನ್ ದ ವರ್ಲ್ಡ್ ಬೈ ಲೆಂತ್. ಅಮೆಝಾನ್ ನದಿಯಲ್ಲಿ ತೇಲ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ನೀವು ನೋಡ್ತಾ ಇದ್ದೀರಾ, ಅಕ್ಕಪಕ್ಕ ನೀವು ನೋಡ್ತಾ ಇದ್ರೆ ಗ್ರೀನ್ ಕಾಣಿಸ್ತಾ ಇದೆ. ಅದೆಲ್ಲ ಬಂದು ಪುಟ್ಟ ವಿಲೇಜ್ಗಳು ಏನೇ ಬೆಳೀತಾರಂತೆ. ಏನೇ ಬೆಳೀತಾರೆ ಅಂದರೆ ಅವರು ಸೌತೆಕಾಯಿ, ಬನಾನಾ ಮತ್ತು ಕಾರ್ನ್, ಅದು ಜೋಳ ಎಲ್ಲ ಬೆಳೀತಾರಂತೆ. ಇವ್ರಿಗೆ ಏನಕ್ಕೆ ಜೀವನ ಸಾಕ್ಸಕ್ಕೆ ಈಗೂ ಅದೆಲ್ಲ ಪುಟ್ಟ ಹಳ್ಳಿಗಳಲ್ಲಿ ಬೆಳೀತಾರೆ. ಒಂದು ಹಳ್ಳಿ ಬೆಳೆದಿದ್ರೆ ಇನ್ನೊಂದು ಹಳ್ಳಿ ಬೆಳೆಯಲ್ಲ, ಸೊ ಅವ್ರು ಎಕ್ಸ್ಚೇಂಜ್ ಮಾಡ್ಕೋತಾರಂತೆ ಆಗಾಗ. ಸೊ ಹೀಗೆ ಎಕ್ಸ್ಚೇಂಜ್ ರೇಟಿಂದ ನಡೀತಾ ಇರುತ್ತೆ ಇಲ್ಲಿ. ಸೊ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಆ ಹಳ್ಳಿ. ಅಲ್ಲಿ ಫುಲ್ ವೆಜಿಟೇಷನ್ ಇದೆ, ವಾಟರ್ ಮೇಲೇನು ಡಿಫ್ರೆಂಟ್ ಫ್ರೂಟ್ಸ್ ಎಲ್ಲ ಬೆಳೆಸ್ತಾರೆ ಅಲ್ಲಿ. ಸೊ ಹಿಂಗೆ ತಿರುಗಿಸಿದ್ರೆ ನೋಡಿ, ಇಲ್ಲೊಂದು ಹಳ್ಳಿ ಇದೆ. ಸೊ ಇಲ್ಲೊಂದು ಹಳ್ಳಿ ಇದೆ. ಸೊ ಈ ಹಳ್ಳಿಲಿ ಬೆಳೆದಿದ್ದು ಈ ಹಳ್ಳಿಲಿ ಬೆಳೆಯಲ್ವಂತೆ. ಸೊ ಅವ್ರು ಎಕ್ಸ್ಚೇಂಜ್ ಮಾಡ್ಕೋತಾರಂತೆ. ಸೊ ಅಲ್ಲೊಂದು ಹಳ್ಳಿ ಇದೆ ನೋಡಿ. ಹಾಗೆ ನೋಡ್ತಕೊಂಡು ಕೇಳ್ಬೋದು, ಏನಪ್ಪ ಅಮೆಝಾನ್ ರಿವರ್ ಎಷ್ಟೊಂದು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ಕೇಳಿ ಇದು ರೈನ್ ಫಾರೆಸ್ಟ್ ಯಾವ 24 ಗಂಟೆ ಮಳೆ ಬರ್ತಾನೆ ಇರುತ್ತೆ. ಸೊ ಮಳೆ ಬಂದಾಗ ಜೋರು ಕನಿಷ್ಠ ನೀರಿನಿಂದ ಬಂದಾಗ ಅದು ಕೊಚ್ಕೊಂಡು ಬರ್ತದೆ. ಗಲೀಜು ಏನಂದರೆ ಲಾಕ್ಸ್ಗಳು, ಉದ್ದೊಂದು ಮರ ಪೀಸ್ಗಳು ಅಷ್ಟೇ ಇದೆ, ಅಂತ ಗಲೀಜನ ಬರೀ ಅದ್ರ ಪೀಸ್ ಮಾತ್ರ. ಅದೇ ಜೋರಾಗಿ ಮಳೆ ಬರುತ್ತಲ್ಲ ಗುರು, ಇಲ್ಲಿ ರೈನ್ ಫಾರೆಸ್ಟು. ಮಳೆ ಬಂದಾಗ ಅದೆಲ್ಲ ಗಿಡ, ಹೂವುಗಳು, ಆ ಮರದ ಕೊಂಬೆಗಳು ಎಲ್ಲ ಕಿತ್ಕೊಂಡು ಬರ್ತವೆ. ಸೊ ಅದರಿಂದ ಗಲೀಜಿರುತ್ತೆ ಅಷ್ಟೇ. ಗಲೀಜು ಅಂತ ಹೇಳೋಕ್ಕಾಗಲ್ಲ, ನ್ಯಾಚುರಲ್ಲೇ ನೋಡಿ. ಈ ಥರ ಲಾಕ್ಸು ಎಲ್ಲ ನ್ಯಾಚುರಲ್ಲೇ. ಹೂವುಗಳು ಡಿಫ್ರೆಂಟ್ ವಿಚಿತ್ರ ಹೂವುಗಳೆಲ್ಲ ಇದೆ ನೋಡಿ. ಅಲ್ಲೊಂದು ಹಳ್ಳಿ ಇದೆ. ಸೊ ಹಿಂಗೆ ಒಳಗೋಗ್ತೀವಿ ಗುರು, ಹಳ್ಳಿ ಒಳಗಡೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಒಂದು ಟಿಪಿಕಲ್ ಬೋಟ್ ಹೆಂಗಿರುತ್ತೆ ಅಂತ. ಸೀಮೆಣ್ಣೆಗಳು ನೋಡಿ ಎಷ್ಟಿಟ್ಟಿರ್ತಾರೆ, ಬಿಕಾಸ್ ಒಳಗಡೆ ಕಾಡು ಒಳಗಡೆ ಸೀಮೆಣ್ಣೆಗಳು ಸಿಗೋದು ತುಂಬ ಕಷ್ಟ ಅಂತೆ. ಸೊ ಅದಕ್ಕೆ ಬ್ರೆಡ್ ಎಲ್ಲ ಇಟ್ಟವ್ರೆ. ಸೊ ಈ ಥರ ಬೋಟ್ ಆಪ್ರೇಟ್ ಮಾಡ್ಕೊಂಡು ಹೋಗ್ತಾರೆ. ಓಲಾ ಸೊ ಇದು ನಮ್ಮ ಬೋಟು. ಸೊ ಈ ಬೋಟಲ್ಲೇ ಹಂಗೆ ಹೋಗ್ತೀವಿ. ಎರಡು ಅವರ್ 1.5 ಅವರ್ ಹೋಗ್ಬೇಕು ಒಳಗಡೆ. ತಿಕ್ ಅಮೆಝಾನ್ ಜಂಗಲ್ ಒಳಗೆ ಹೋಗ್ತಾ ಇದ್ದೀವಿ. ಆದರೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಫುಲ್ಲು ವೆಜಿಟೇಷನ್ ಇದೆ ನೋಡಿ. ನಾವೆಲ್ಲ ಹೇಳಿದ್ನಲ್ಲ, ಅಲ್ಲೊಂದು ಹಳ್ಳಿಲಿ ಬೆಳೀತಾ ಇದ್ರು, ಇವಾಗ ಇಲ್ಲೊಂದು ಹಳ್ಳಿಲಿ ಬೆಳೀತಾ ಇದ್ದಾರೆ. ನನ್ನ ಪ್ರಕಾರ ಜೋಳ, ಬಾಳೆಹಣ್ಣು ಮತ್ತು ಕಲ್ಲಂಗಡಿ ಹಣ್ಣು, ಅಂದರೆ ಎಲ್ಲ ಫ್ರೂಟ್ಸ್ಗಳು ಬೆಳೀತಾರಂತೆ, ಹಣ್ಣುಗಳ್ನ. ಸೊ ವೆಜಿಟೇಷನ್ ಚೆನ್ನಾಗಿದೆ, ನೀರು ಚೆನ್ನಾಗಿ ಬರುತ್ತಲ್ಲ ಅದಕ್ಕೆ. ಈ ಅಮೆಝಾನ್ ರಿವರಲ್ಲಿ 100ಕ್ಕಿಂತ ಹೆಚ್ಚು ಡ್ಯಾಮ್ ಕನ್ಸ್ಟ್ರಕ್ಟ್ ಆಗಿದೆ, ಆದರೆ ಒಂದು ಬ್ರಿಡ್ಜ್ ಕೂಡ ಇಲ್ಲ. ಇಲ್ಲಿ ವಾಸವಾಗಿರೋ ಜನ 10 ಮಿಲಿಯನ್ ಪೀಪಲ್ ವಾಸವಾಗಿದ್ದಾರೆ. ಈ 10 ಮಿಲಿಯನ್ ಪೀಪಲ್ ಈ ಅಮೆಝಾನ್ ರಿವರ್ನ ಕ್ರಾಸ್ ಮಾಡೋಕ್ಕೆ ಬೋಟ್ನೇ ಯೂಸ್ ಮಾಡಬೇಕು. ಕೇಳ್ಬೋದಲ್ಲ, ಏಂತಕ್ಕೆ ಬೋಟು, ಆರಾಮಾಗಿ ಬ್ರಿಡ್ಜ್ ಕಟ್ಬೋದಲ್ಲ, ಅಷ್ಟೊಂದು ಬಿಡ್ತಿಲ್ಲ ಅಂತ.
ಅಮೆಝಾನ್ ರಿವರ್ ಬಂದ್ಬಿಟ್ಟು ಸೀಸನಲ್ಲಿ ಚೇಂಜ್ ಆಗುತ್ತೆ, ವೆಟ್ ಸೀಸನ್ ಮತ್ತು ಡ್ರೈ ಸೀಸನಲ್ಲಿ. ವೆಟ್ ಸೀಸನಲ್ಲಿ ಮಳೆ ಎಷ್ಟು ಜೋರಾಗಿ ಬರುತ್ತೆ ಅಂದರೆ 30 ಫೀಟ್ ಅಬೋವ್ ಸೀ ಲೆವೆಲ್ಗಿಂತ ಜಾಸ್ತಿ ರೈಸ್ ಆಗುತ್ತೆ. ಸೊ ಅದ್ರ ಏನು ವಾಲ್ಯೂಮ್ ನೋಡ್ತಾ ಇದೀವಲ್ಲ ನಾವು, ಅದಕ್ಕಿಂತ ಟ್ರಿಪಲ್ ವಾಲ್ಯೂಮ್ ಆಗಿ ಚೇಂಜ್ ಆಗುತ್ತೆ. ಮತ್ತು ಅಮೆಝಾನ್ ರಿವರ್ ಬೆಡ್ ಬಂದ್ಬಿಟ್ಟು ತುಂಬಾ ಡೆಲಿಕೇಟ್ ಇದೆ. ಸೊ ಯಾವುದೇ ಬ್ರಿಡ್ಜ್ ಕನ್ಸ್ಟ್ರಕ್ಟ್ ಮಾಡ್ಲಿಕ್ಕಾಗಲ್ಲ. ಕನ್ಸ್ಟ್ರಕ್ಟ್ ಮಾಡಿದ್ರೂ ಕೂಡ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ, ಬಿಕಾಸ್ ರೈನಿ ಸೀಸನಲ್ಲಿ ಬ್ರಿಡ್ಜ್ ಮುಳುಗೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನಮ್ಮ ಗೈಡ್ ಹತ್ರ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳ್ಕೊತಾ ಇದ್ದೀವಿ. ನಾವು ಅಮೆಝಾನಿನ ಇಂಚಿಂಚು ಮಾಹಿತಿಯನ್ನು ನಮ್ಮ ಕನ್ನಡದಲ್ಲಿ ಕೊಡ್ತೀವಿ. ಬುಕ್ಕಲ್ಲಿ ಕೊಟ್ಟಿರೋದು ಬೇರೆ, ಲೈವ್ ಆಗಿ ನಾವು ನಿಮಗೆ ಕಣ್ಣಾರೆ ತೋರಿಸ್ತಾ ಇರೋದು ಬೇರೆ. ಅಂದರೆ ಕಣ್ಣಾರೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಇದು ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿ ಕಾಣಿಸ್ತಾ ಇರೋದು ಇದು ಟ್ಯಾಕ್ಸಿ ಅಂತೆ. ಅಂದರೆ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಜನಗಳು ಓಡಾಡೋಕ್ಕೆ, ಇಲ್ಲ ಇಕ್ಕಿಟಿ ಸಂಬ ಮೇನ್ ಹಳ್ಳಿಗೆ ಓಡಾಡೋಕ್ಕೆ ಉಪಯೋಗಿಸೋದು ಇದು ಟ್ಯಾಕ್ಸಿ. ಎಲ್ಲರ ಹತ್ರನೂ ಬೋಟ್ಗಳು ಇರಲ್ವಲ್ಲ, ಎಲ್ಲ ಜನಗಳ ಹತ್ರನೂ. ಸೊ ಅವ್ರಿಗೆ ಟ್ಯಾಕ್ಸಿ ಯೂಸ್ ಮಾಡ್ಕೋತಾರೆ. ಚೆನ್ನಾಗಿದೆ, ಉದ್ದಕ್ಕೆ ದೊಡ್ಡದಾಗಿ. ಆಲ್ಮೋಸ್ಟ್ ಒಂದು 3/4 ಗಂಟೆ 1 ಅವರ್ ಆಯಿತು. ಸೊ ಈ ಬೋಟಲ್ಲೇ ಓಡ್ತಾ ಇದ್ದೀವಿ. ಸೊ ಇನ್ನು ಎಷ್ಟೊತ್ತಿದೆ ಆಶಾ? 1 ಅವರಾ? ಇನ್ನು 1 ಅವರ್ ಇದೆ. ಬಟ್ ಆ 3/4 ಗಂಟೆ ಏನು ಬಂದಿದ್ದೀವಲ್ಲ, ಹತ್ತು ಕಡೆ ವಿಲೇಜ್ ನೋಡ್ಕೊಂಡು ಅವ್ರು ಏನೇನು ಬೆಳೀತಾ ಇದ್ದಾರೆ, ಅವ್ರು ಹೇಗೆ ಜೀವನ ಸಾಗಿಸ್ತಾರೆ, ಇಲ್ಲಿನ ಲೋಕಲ್ ಟ್ಯಾಕ್ಸಿಗಳೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವಾಗ ಆ್ಯಕ್ಚುಲಿ ಅಮೆಝಾನ್ ರಿವರ್ ಒಳಗಡೆ ಎಂಟ್ರ್ ಆದ್ವಿ ನಾವು. ನೀವು ನೋಡಿದ್ರೆ ಆವಾಗ ಒಂದು ಸ್ವಲ್ಪ ಗಲೀಜೆಲ್ಲ ಇತ್ತು. ಇವಾಗ ನೋಡಿ ಎಷ್ಟು ಕ್ಲೀನಾಗಿದೆ, ಪ್ರಶಾಂತವಾಗಿದೆ. ಅಕ್ಕಪಕ್ಕ ಎಲ್ಲ ಹಳ್ಳಿಗಳಿವೆ. ಆ್ಯಕ್ಚುಲಿ ಇವಾಗ ಒಂದು ಸ್ವಲ್ಪ ಪ್ರಶಾಂತವಾಗಿದೆ. ಆಶಾ ಅಂತೂ ಫುಲ್ ಎಕ್ಸೈಟ್ ಆಗಿದ್ದಾಳೆ. ಅಮೆಝಾನ್ ಅಂತ ನಿಗೂಢ ಜಾಗ, ನಿಗೂಢ ಮಿಸ್ಟೀರಿಯಸ್ ಪ್ಲೇಸ್ ಆ್ಯಕ್ಚುಲಿ ಇದು. ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಗೆ ಏನೇನು ಎನ್ಕೌಂಟರ್ ಆಗುತ್ತೋ, ನಾವೇನೇನು ತಿಳ್ಕೊತೀವೋ, ಎಷ್ಟು ಎಜುಕೇಟ್ ಆಗ್ತೀವೋ ಅಂತ, ಅದಕ್ಕೋಸ್ಕರ ತುಂಬ ಎಕ್ಸೈಟ್ ಆಗಿದ್ದೀನಿ. ಗೆಟಿಂಗ್ ಎಜುಕೇಟೆಡ್ ಆ್ಯಕ್ಚುಲಿ, ಅದಕ್ಕೆ ಎಕ್ಸೈಟ್ ಆಗಿರೋದು. ನಾನು ನ್ಯಾಷನಲ್ ಜಿಯೋಗ್ರಫಿಕ್ ಚಾನಲು, ಡಿಸ್ಕವರಿ ಚಾನಲ್ ಎಲ್ಲ ನೋಡ್ತಾ ಇದ್ದೆ. ಆವಾಗ ಸ್ಕೂಲಲ್ಲಿ 7ನೇ ಕ್ಲಾಸು 8ನೇ ಕ್ಲಾಸ್ ಇದ್ದಾಗ ಅಮೆಝಾನ್ ರಿವರು ಪ್ರಾಣಿಗಳು ಅಂತಲ್ಲ, ಈ ಥರ ಅಮೆಝಾನ್ ರಿವರ್ ಮುಟ್ತಿನೋ ಇಲ್ವೋ ಅಂದ್ಕೊಂಡೆ ನೋಡಿ ಜೀವನದಲ್ಲಿ. ಅಮೆಝಾನ್ ರಿವರಲ್ಲಿ ಇವಾಗ ಆಟ ಆಡ್ತಾ ಇದ್ದೀನಿ ನಾನು. ಅಷ್ಟು ಸಂತೋಷ ಆಗ್ತಾಯಿದೆ ನನಗೆ. ಏನೋ ಒಂಥರ ಹೇಳೋಕ್ಕೆ ಆಗಲ್ಲ. ಚಿಕ್ಕ ವಯಸ್ಸಲ್ಲಿ ನೋಡಿದ ಕನಸು ಇವಾಗ ನನಸಾಗ್ತಾ ಇದೆ ಅಂತ ಹೇಳ್ಬೋದು. ಅಮೆಝಾನ್ ರಿವರಲ್ಲಿ 3000ಕ್ಕಿಂತ ಹೆಚ್ಚು ಫಿಶ್ ತಳಿಗಳಿದ್ದಾವೆ. ಆ ಫಿಶ್ ತಳಿಗಳಲ್ಲಿ ಪಿರಾನ ಮತ್ತು 𝐿 ಡೊರಾಡೋ ಅಂತ ಕ್ಯಾಟ್ ಫಿಶ್ ತುಂಬಾ ಫೇಮಸ್. ಪಿರಾನ ಯಾರಿಗೆ ತಾನೇ ಗೊತ್ತಿಲ್ಲ. ನೋಡೋಣ ಮುಂದೆ ಪಿರಾನ ಎನ್ಕೌಂಟರ್ ಆಗ್ತೀವಾ ಅಂತ. ಒಂದು ಪುಟಾಣಿ ಹಳ್ಳಿ ಅಲ್ವಾ ಆಶಾ ಇದು? ಪುಟಾಣಿ ಹಳ್ಳಿ ಕ್ರಾಸ್ ಮಾಡ್ತಾ ಇದೀವಿ. ಇಷ್ಟೊತ್ತಕ್ಕ ಕಿರಣ ಹೆಂಗ್ ಬಂದ್ವಿ? ಮೇನ್ ಚಾನಲ್ ಅಲ್ಲಿ ಬಂದ್ವಿ. ಇವಾಗ ನಾವು ಸ್ಮಾಲ್ ಚಾನಲ್ ಅಲ್ಲಿ ಹೋಗ್ತಾ ಇದೀವಿ. ಅವ್ರು ಹೇಳಿದ್ರು ನೀರು ಕಮ್ಮಿ ಇದ್ರೆ ಕ್ರಾಸ್ ಮಾಡಲ್ಲ ಅಂತ. ಸೊ ನೀರು ಜಾಸ್ತಿನೇ ಇದೆ. ಓ ಇದು ಆ್ಯಕ್ಚುಲಿ ಅಲ್ಲ ಹಳ್ಳಿಗಳು ಒಳಗಡೆ ಜಂಗಲ್ಲು. ವಾವ್, ಏನು ಸಖತ್ತಾಗಿದೆ. ಪಕ್ಷಿಗಳೆಲ್ಲ ಯಾವ್ಯಾವ ಪಕ್ಷಿಗಳ ಹೆಸರಂತ ಗೊತ್ತಿಲ್ಲ. ಸಾವಿರ ವೆರೈಟೀಸ್ ಆಫ್ ಇದಿರ್ತಾ ಇಲ್ಲಿ. ಇಲ್ಲಿ ಯಾವುದೋ ಒಂದು ಹಳ್ಳಿ ಇದೆ, ಚೀನು ಫುಲ್ ಹಳ್ಳಿ ಇದೆ. ಪಾಪ ಬಟ್ಟೆ ಎಲ್ಲ ಒಗಿತಾ ಇದ್ದಾರೆ. ಬಟ್ಟೆ ಎಲ್ಲ ಒಗಿತಾ ಇದ್ದಾರೆ ನೋಡಿ. ಇಲ್ಲೇ ಮೊಸಳೆ ಗಿಸ್ಲೆ ಎಲ್ಲ ಹಿಡಿದ್ಬಿಟ್ಟು ಮಾರ್ಕೆಟ್ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಬಟ್ಟೆ ಒಗಿತಾ ಇದ್ದಾರೆ ಲೋಕಲ್ ಅವರು. ಬೋಟಲ್ಲೇ ಬರೋದು, ಅಲ್ಲೇ ಬಟ್ಟೆ ಒಗೆಯೋದು. ಕಿರಣ್, ಬ್ಯೂಟಿಫುಲ್ ಆಗಿದೆ, ಸಕ್ಕತ್ತಾಗಿದೆ ಮಾತ್ರ. ಓಲಾ ಇದು ಸ್ಟ್ರೀಮ್ ತರ ಅನಿಸ್ತಿದೆ. ಬಟ್ ಅಮೆಝಾನ್ ಇಂದು ಅಕ್ಕಪಕ್ಕ ಹಳ್ಳಿಗಳಿಗೆ ಈ ತರ ಮಾಡ್ಕೊಂಡಿದ್ರಲ್ವಾ ಕಿರಣ? ಎಷ್ಟು ಚೆನ್ನಾಗಿ ಮನೆಗಳು ಮಾಡ್ಕೊಂಡಿದ್ದಾರೆ ನೋಡು. ಮೇಲ್ಗಡೆ ಹೋಗಕ್ಕೆ ಇದೆಲ್ಲ ಮಾಡ್ಕೊಂಡು ಅಲ್ಲ. ಅವ್ರದ್ದು ಮನೆ ಬೇರೆ ಇದೆ ಒಂದಲ್ಲಿ. ಎಷ್ಟೊಂದಿದೆ ಕಿರಣ್, ದೊಡ್ಡ ಹಳ್ಳಿನೇ ಹಳ್ಳಿನೇ ಇದು. No, we can stop here and then walk to the lodge now. Oh, this is it. Okay. Yeah. Oh, this is a main stop. Yeah. Now we walk from here to the lodge. ಓಕೆ. ಸೊ ಇಲ್ಲಿಂದ ನಾವು ಈಗ ಲಾಡ್ಜ್ಗೆ ನಡ್ಕೊಂಡು ಹೋಗ್ಬೇಕು. ಓಕೆ, ಬಂತು ನಮ್ಮ ಸ್ಟಾಪ್. ಓಕೆ, ನಿಂತ್ಕೊಂಡು ಹೋಗೋಣ ಬನ್ನಿ ಈಗ. ಓಕೆ. ಆಶಾ ಬಂದ್ವಾ ಅಮೆಝಾನ್ ನಮ್ಮ ಲಾಡ್ಜ್ಗೆ? ಎಸ್, ನಮ್ಮ ಲಾಡ್ಜಿಗೆ ಬಂದ್ವಿ. ಹೆಂಗಿದೆ ಪಾತ? ಪ್ರೈವೇಟ್ ಪ್ರಾಪರ್ಟಿ ಇದೆಲ್ಲ ಇವಾಗ ನಮಗೆ. ನಡೀರಿ ಹೋಗೋಣ. ಫುಲ್ಲು ಅಮೆಝಾನೇ ನಮ್ಮದು. ಅಮೆಝಾನೇ ನಮ್ಮದು, ಕಪ್ಪು ನಮ್ಮದೇ.
ಈ ಸಲ ಕಪ್ಪು ನಮ್ಮದೇ, ಅಮೆಝಾನು ನಮ್ಮದೇ. ಕಪ್ಪು ಹೋಯ್ತು, ಚೊಂಬು ಈ ಸತಿ. ಚಿಕ್ಕ ಜಂಗಲ್ ಒಳಗಡೆ ಇದೀವಿ ನಾವೀಗ. ಸೊ ಒಂದು 2 ಅವರ್ ಬಂದ್ವಿ ಅಲ್ಲ. 2 ಅವರ್ ಆರಾಮಾಗಿ ಬಂದ್ವಿ. ಅಮೆಝಾನ್ ಬಂದು ರಿಸರ್ವ್ಡ್ ಏರಿಯಾ. ನಾವು ಇಂಡಿವಿಜುವಲ್ ಆಗಿ ಅಮೆಝಾನ್ನ ಎಕ್ಸ್ಪ್ಲೋರ್ ಮಾಡಲಿಕ್ಕಾಗಲ್ಲ. ಅಮೆಝಾನ್ ಫಾರೆಸ್ಟ್ನ, ಅಮೆಝಾನ್ ರಿವರ್ನ ಎಂಟರ್ ಆಗಬೇಕು ಅಂದರೆ ನಾವು ಒಂದು ಟೂರ್ ಆರ್ಗನೈಸರ್ ಜೊತೆ ಹೋಗಬೇಕಾಗತ್ತೆ. ನಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕು, ಅಮೆಝಾನ್ ಬಗ್ಗೆ ತುಂಬಾ ತಿಳ್ಕೋಬೇಕು, ತುಂಬಾ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ನಾವು ಚೂಸ್ ಮಾಡುವಂಥ ಪ್ಯಾಕೇಜ್ ಆಗಿರ್ಬೋದು, ನಾವು ಚೂಸ್ ಮಾಡುವಂಥ ಆರ್ಗನೈಸೇಷನ್ ಆಗಿರ್ಬೋದು, ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ನಾವು ಅಮೆಝಾನ್ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಮನತಿ ಎಕ್ಸ್ಪಿಡಿಷನ್ಸ್ ಅಂತ ಒಂದು ಟ್ರಿಪ್ ಆರ್ಗನೈಸೇಷನ್ನ ಚೂಸ್ ಮಾಡ್ಕೊಂಡಿದ್ದೀವಿ. ಇದುವರೆಗೂ ನಮಗೆ ವೆರಿ ಗುಡ್ ಕಮ್ಯುನಿಕೇಷನ್ ಆಗಿರ್ಬೋದು, ನಮ್ಗೆ ಏನೇ ಕ್ವೇರೀಸ್ ಇದ್ರೂ ಕೂಡ ತುಂಬಾ ಅಟೆಂಟಿವ್ ಆಗಿ ಆನ್ಸರ್ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ಇಲ್ಲಿ ಲಾಡ್ಜಿಂಗ್ ಫೆಸಿಲಿಟೀಸ್ ಕೂಡ ತುಂಬಾನೇ ಚೆನ್ನಾಗಿದೆ. ನಾವು ಚೆಕ್ ಮಾಡಿದಾಗ ಲಾಡ್ಜಿಂಗ್ ಸ್ಟೇಯಿಂಗ್ ಹೆಂಗೆ, ಊಟದ ಬಗ್ಗೆ ಎಲ್ಲ ಕೇಳಿದಾಗ ವಿ ಆರ್ ವೆರಿ ಹ್ಯಾಪಿ. ಅವ್ರ ಆನ್ಸರ್ಸ್ ಇಂದ ನಾವು ರಿವ್ಯೂ ನೋಡಿದ ಪ್ರಕಾರ ಇದುವರೆಗೂ ತುಂಬಾನೇ ಹ್ಯಾಪಿ. ಮುಂದೆ ನೋಡೋಣ, ಮುಂದೆ ಮನತಿ ಅವರು ನಮಗೆ ಎಷ್ಟು ಗೈಡ್ ಮಾಡ್ತಾರೆ, ಇನ್ನೇನೆಲ್ಲ ಅಮೆಝಾನ್ ಬಗ್ಗೆ ತಿಳಿಸ್ಕೊಡ್ತಾರೆ ಅಂತ. ಯಾವುದೋ ಒಂದು ಫ್ಯಾಮಿಲಿ ಅವರು ಇದ್ದಾರೆ ಚಿನ್ನು. ದೇರ್ ಸಮ್ ಫ್ಯಾಮಿಲಿ ಇನ್ಸೈಡ್. ಯಾವುದೋ ಒಂದು ಫ್ಯಾಮಿಲಿ ಅವರು ಇದ್ದಾರೆ, ಹೋಗೋಣ ಅಂದ್ಕೊಂಡೆ, ಆದರೆ ಬೇಡ, ಎದ್ರಿಕೊಂಡ್ಬಿಟ್ಟಾರೆ ಅಂತ ಸುಮ್ಮನಾದೆ ನಾನು. ಇಲ್ಲಿ ಹಂದಿಗಳೆಲ್ಲ ಸಾಕವ್ರೆ ಗುರು, ಹಂದಿಗಳು, ಕೋಳಿಗಳು ಗುರು, ಹಂದಿ ಕೋಳಿಗಳು ಎಲ್ಲ ಸಾಕವ್ರೆ. ಇದರದ್ದು ಟಿಪಿಕಲ್ ಮನೆ ಅನಿಸುತ್ತೆ, ಒಂದು ಮನೆ, ಶೆಡ್ಡೋ ಮನೆನೋ ಗೊತ್ತಿಲ್ಲ. ಕಿರಣ್, ಕೇಳಿಸ್ಕೊತಾ ಇದೆಯಾ? ಪ್ರಾಣಿಗಳು, ಪಕ್ಷಿಗಳು ಹಿಂಗೆ ಕಿರ್ಚ್ಕೊತಾ ಇದೀವಿ. ಇನ್ನು ಬೆಳಗಿನ ಜಾವ ಲೆಕ್ಕ ಹಾಕು ಎಷ್ಟಿರುತ್ತೆ ಅಂತ. ಜಂಗಲ್ ಒಳಗಡೆ ಹೋಗೋಣ ಗುರು. ಏನೇನೋ ವೆಜಿಟೇಷನ್ ಎಲ್ಲ ಮಾಡಿದ್ದಾರೆ ಗುರು. ಬಾಳೆಹಣ್ಣು ಬೆಳೆಸಿದ್ದಾರೆ, ಬಾಳೆಹಣ್ಣು ಏನೇನೋ ಬೆಳೆಸಿದ್ದಾರೆ. ಇಲ್ಲಿ ಒಂದು ಸ್ವಲ್ಪ ವ್ಯವಸಾಯ ಮಾಡಿದ್ದಾರೆ ಅನಿಸುತ್ತೆ. ಹೋದರೆ ಹಂಗೆ ನಡ್ಕೊಂಡು ಹೋಗ್ತಾ ಇರ್ಬೋದು ಗುರು. ತಿಕ್ಕು ಕಾಡು ಇದು. ಎದುರುಗಡೆ ಮಾತ್ರ, ಅಕ್ಕಪಕ್ಕದಲ್ಲಿ ಮಾತ್ರ ಏನೋ ವ್ಯವಸಾಯ ಮಾಡೋಂಗೆ ಬೆಳೆಸಿದ್ದಾರೆ. ಆಮೇಲೆ ಮುಂದೆ ಹಿಂದಕ್ಕೆ ಫುಲ್ಲು ಜಂಗಲ್ಲು ನೋಡಿ. ನಮ್ಮದು ಚಿಕ್ಕಮಂಗ್ಳೂರು ಕಾಫಿ ತೋಟದೊಳಗಳೆಲ್ಲ ಓಡೋಂಗೆ ಆಯ್ತದೆ, ಆದರೆ ಅಲ್ಲೇನು ಮಾಡಿದ್ದಾರೆ, ಫುಲ್ ವೆಜಿಟೇಷನ್ ಮಾಡಿಬಿಟ್ಟಿದ್ದಾರೆ, ವ್ಯವಸಾಯ. ಅದೇ ಇಲ್ಲಿ ಅಷ್ಟೊಂದು ವ್ಯವಸಾಯ ಮಾಡೋಕ್ಕಾಗಲ್ಲ. ನಿಮಗೆ ಕೇಳಿಸ್ತಾ ಇದೆಯಾ ಸೌಂಡು ಪಕ್ಷಿಗಳದ್ದು? ಕಿಚ್ ಅಂತ ಫುಲ್ ಪಕ್ಷಿಗಳದ್ದು ಸೌಂಡ್ ಅದು. ಇನ್ನು ಎಷ್ಟು ಜನ ನಡೆಸ್ಕೊಂಡು ಹೋಗ್ತಾರೆ ಗುರು ನಮ್ಮ ಹೋಟೆಲ್ಗೆ. ನಮ್ಮ ರಾಜು ಕರ್ಕೊಂಡು ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡ್ತಾರೆ ಈಗ ರೆಸ್ಟ್ ಮಾಡೋಕ್ಕೆ. ನಾವೀಗ ತಿಕ್ಕ ಅಮೆಝಾನ್ ಜಂಗಲಲ್ಲಿದ್ದೀವಿ. ಯಾರಾದರೂ ಫಸ್ಟ್ ಟೈಮ್ ಕನ್ನಡದಲ್ಲಿ ಅಮೆಝಾನ್ ಜಂಗಲ್, ಲ್ಯಾಟಿನ್ ಅಮೇರಿಕಾ, ಸೌತ್ ಅಮೇರಿಕಾ ಅಮೆಝಾನ್ ಜಂಗಲಲ್ಲಿ ತೋರಿಸ್ತಾ ಇರೋದು. ನಿಮಗೇನು ಅನಿಸ್ತಾ ಇದೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ಬಿಕಾಸ್ ಕಷ್ಟಪಟ್ಟು ಇಷ್ಟಪಟ್ಟು ನಾವೀಗ ಜಾಗಕ್ಕೆ ಬಂದು ವಿಡಿಯೋ ಮಾಡ್ತಾಯಿದ್ದೀವಿ ನಮ್ಮ ಕನ್ನಡಿಗರಿಗೋಸ್ಕರ, ಕನ್ನಡದಲ್ಲಿ. ಓಹ್, ಬ್ರಿಡ್ಜ್ ಹಾಕ್ಬೇಕು ಗುರು. ಸೂಪರಾಗಿದೆ. ಫುಲ್ಲು ಮಳೆ ಯಾವಾಗಲೂ ಸುರಿತಾನೆ ಇರ್ತದೆ. ಆ್ಯಕ್ಚುಲಿ ಇದು ಡ್ರೈ, ಇವಾಗ ಮಳೆ ಬರೋ ಟೈಮೇ ಇಲ್ಲ. ನಾಳೆ ವೆದರ್ ರಿಪೋರ್ಟಲ್ಲಿ ಮಳೆ ತೋರಿಸ್ತಾ ಇತ್ತು. ನೀರೆಲ್ಲ ಬತ್ತೋಗ್ಬಿಟ್ಟಿದೆ, ನೀರು ಸೇರ್ತಲ್ಲ ಈಗ. ಮೋಸ್ಟ್ಲಿ ಮಳೆಗಾಲದಲ್ಲಿ, ಫುಲ್ ಮಳೆಗಾಲದಲ್ಲಿ ಬಂದರೆ ಇಲ್ಲೆಲ್ಲ ನೀರಿರುತ್ತೇನೋ. ಸೊ ಈ ಬ್ರಿಡ್ಜು ಮಾಡಿರೋದು ಇವರೇ, ಹೋಟೆಲ್ನವರು ಬ್ರಿಡ್ಜ್ ಮಾಡೋರೆ ಫುಲ್ಲು. ಆದರೆ ಲೆಫ್ಟ್ ಟು ರೈಟಲ್ಲಿ ನೋಡಿ ಜಂಗಲ್ ಹೇಗಿದೆ ಅಂತ. ಫುಲ್ಲು ಜಂಗಲ್ಲು. ಆ ಶಾಲ್ ಬರ್ತಾ ಇದ್ದಾಳೆ, ಯಾರೋ US ಫ್ರೆಂಡ್ ಹತ್ರ ಮಾತಾಡಿಕೊಂಡು. ಹೆಂಗಿದೆ ನೋಡಿ ಮರಗಳೆಲ್ಲ, ಅನ್ಟಚ್ಡ್ ಕಾಡು ಗುರು ಇವೆಲ್ಲ. ನಿಜಾಲು ನಾನು ನನ್ನ ಲೈಫಲ್ಲಿ ಇಂಥ ಜಾಗಕ್ಕೆ ಬರ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಇಟ್ಸ್ ಎ ಡ್ರೀಮ್ ಕಮ್ ಟ್ರೂ. ಸೊ ನಾವು ಬಂದಿರೋದು ಮನಿತಿ ಕ್ಯಾಂಪ್ ಎಕ್ಸಿಬಿಷನ್ಸ್ ಅಂತ. 5 ದಿನ ಇವ್ರ ಜೊತೆ ಇರ್ತೀವಿ ನಾವು. ನೆಕ್ಸ್ಟ್ 5 ದಿನ ಇಲ್ಲೇ ನಮ್ಮ ತಂಗುದಾಣ, ಮುಂದಿನ 5 ದಿನಗಳ ಕಾಲ. ಓಹ್, ಚೆನ್ನಾಗಿದೆ. ಈ ಥರ ರೂಮ್ಗಳು ಕೊಡ್ತಾರೆ ಅನಿಸುತ್ತೆ, ಡಬಲ್ ಬೆಡ್ರೂಮು. ಓ, ರಾತ್ರಿ ಹೆಂಗಿರುತ್ತೆ ಯೋಚಿಸಿ. ಒಂದು ಲೈಟ್ ಇರಲ್ಲ, ಏನೂ ಇರಲ್ಲ ರಾತ್ರಿ ಹೊತ್ತು. ರಾತ್ರಿ ಇನ್ನು ಹೆಂಗಿರ್ಬೋದು ಇಲ್ಲಿ, ಇನ್ನೂ ಭಯಂಕರವಾಗಿರುತ್ತೆ. ಬರೀ ಪ್ರಾಣಿ ಪಕ್ಷಿಗಳು ಸೌಂಡ್ ಕೇಳಿಸ್ತಾ ಇರ್ತದೆ. ಅದು ಚೆನ್ನಾಗಿ ಬೆಳೆದಿದ್ದಾರೆ ಗುರು, ಕಾಡು ಗಿಡಗಳು ಅದು ಇದು ಎಲ್ಲ. ನಮ್ಮ ಗೈಡಲ್ಲಿ ಹೋಗ್ಬಿಟ್ಟಿದ್ದಾರೆ. ಓಲಾ, ಇಲ್ಲೊಂದು ಫ್ಯಾಮಿಲಿನೇ ಇದೆ, ಇವರೇ ನೋಡ್ಕೋತಾ ಇರೋದು ಅನಿಸುತ್ತೆ. ಫುಲ್ಲು ಒಂದು ಫ್ಯಾಮಿಲಿ ಫುಲ್ ಇದೆ. ಬುಕ್ಸ್ ಗಿಕ್ಸ್ ಎಲ್ಲ ಇಟ್ಟಿದೆ, ಮೋಸ್ಟ್ಲಿ ರಿಲ್ಯಾಕ್ಸ್ ಆಗೋ ಜಾಗ ಅನಿಸುತ್ತೆ. ಎಂತ ಗೊತ್ತಾ, ಈ ಥರ ಎಲ್ಲ ಪರದೆ ಹಾಕಿರೋದು ಸೊಳ್ಳೆ ಬರುತ್ತೆ ಅಂತ ಫುಲ್ ಪರದೆ ಹಾಕ್ಬಿಟ್ಟಿದ್ದಾರೆ. ಓ ಮೈ ಗಾಡ್,
It's too hot, right? I guess it's the humidity. How was the walk? ಸೊ ನಮ್ಮ ರೂಮ್ಗೆ ಚೆಕ್ ಇನ್ ಆಗ್ತಾ ಇದ್ದೀವಿ. ನಮ್ಮ ರೂಮ್ ಸ್ಪೆಷಾಲಿಟಿ ಏನು ಅಂದರೆ ಇದಕ್ಕೆ ಯಾವುದಕ್ಕೂ ಲಾಕ್ ಇರಲ್ಲ. ಓದಿಕೆ ಅಂತ ದೊಣ್ಣೆಕೆ ಅಂತ ಎಲ್ಲ ಹಾವ್ರಾಣಿ ಎಲ್ಲ ಓಡಾಡ್ತಾ ಇತ್ತು. ಯಾವ ಕಡೆ ಬರ್ಬೋದು, ಏನ್ ಕಡೆ ಬರ್ಬೋದು, ಲಾಕ್ ಇಲ್ಲ, ಯಾರ ಕಡೆ ಬರ್ಬೋದು. ಸೊ ವೆಲ್ಕಮ್. ವಾವ್, ಇದೇನಾ 14 ನಾವು ಇದು ಇಷ್ಟು ದೊಡ್ಡ ಕೊಟ್ಟವ್ರೆ. ಬಿದ್ದು ದಡಕ. ಓ ವೆಲ್ಕಮ್ ಟು. ಓಹೋ ತುಂಬ ದೊಡ್ಡದು ಕೊಟ್ಟವ್ರು ಗುರು. ಬಾಗ್ಲಾಕ್ಬಿಡಮ್ಮ, ಸೊಳ್ಳೆಗಳೇ ಬಂದದು. ಎಸ್, ಫಸ್ಟ್ ಬಾಕ್ಲಿಲ್ಲ ಅಂದ್ರೂ ಕೂಡ ಡೋರಿಂದ ಕೂಡ ಬಾಕ್ಲಾಕ್ಬೇಕು. ಸೊ ನಮ್ಮ ಅಮೆಝಾನ್ ಜಂಗಲ್ ಸ್ಟೇಗೆ ವೆಲ್ಕಮ್. ಸೀನ್ ಸಕ್ಕದಾಗಿದೆ ನೋಡಿ. ಒಂದು ದೊಡ್ಡ ಬೆಡ್ಡು, ಇಲ್ಲೊಂದು ದೊಡ್ಡ ಬೆಡ್ಡು. ಸುಸ್ತಾಯ್ತೈತೆ ಬೇರೆ. ಶೆಕೆ ಸುಸ್ತಲ್ಲ, ಶೆಕೆ ಬಾತ್ರೂಮ್ ಹೆಂಗಿದೆ ನೋಡೋಣ ಬನ್ನಿ. ಕಾಡು ಒಳಗಡೆ ಪರವಾಗಿಲ್ಲ ಗುರು, ಚೆನ್ನಾಗೇ ಇದೆ. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರಲ್ಲ. ಪರವಾಗಿಲ್ಲ. ಕಾಡು ಒಳಗಡೆ ಈ ಥರ ಮಾಡೋರೆ ಅಂದರೆ ಒಪ್ಪಲೇಬೇಕು ಗುರು. ಇದೆಲ್ಲ ನೋಡಿದ್ದಾರೆ. ಇದೆಲ್ಲ ಮಸ್ಕಿಟೋ ನೆಟ್ ಕಿರಣ್. ಹಾಂ ಅಲ್ವಾ? ಹಾಂ, ಮಸ್ಕಿಟೋ ನೆಟ್ಸ್ ಇವಕ್ಕೆಲ್ಲ. ಯಾಕಂದರೆ ಸೂಪರ್ ಕಿರಣ ಅವರು ಗೋಡೆ ಕಟ್ಸಿಲ್ಲ. ವೆರಿ ಗುಡ್. ಮಸ್ಕಿಟೋ ನೆಟ್ ಹಾಕ್ಬಿಟ್ಟಿದ್ದಾರೆ ನಮಗೆ. ಅಷ್ಟು ಶೆಕೆ ಆಗುತ್ತೆ ಮತ್ತು ಅಷ್ಟು ಮಸ್ಕಿಟೋ ಇರ್ತವೆ. ನಂಗೆ ಆಲ್ರೆಡಿ ಕಚ್ಚಿದೆ ಅನ್ಸುತ್ತೆ. ಆಲ್ರೆಡಿ ಎಲ್ಲ ಊದ್ಕೊಂಡಿದೆ ಕೈನದ್ದು. ಸೊ ಇದು ನಮ್ಮ ರೂಮ್ ನೆಕ್ಸ್ಟ್ 5 ದಿನಕ್ಕೆ 4 nights 5 daysಗೆ ಅಮೆಝಾನ್ ಜಂಗಲಲ್ಲಿ. ಅಮೆಝಾನ್ ಜಂಗಲ್. ಹಿಂಗೆ ಹೊರಗಡೆ ಬಂದರೆ, ಅಯ್ಯಪ್ಪ ಓಪನ್ ಆಗಪ್ಪ. ಹಾಂ, ಹಿಂಗೆ ಹೊರಗಡೆ ಬಂದರೆ ಇಲ್ಲಿ ನಮಗೆ ಬಾಲ್ಕನಿ ಇದೆ. ನಮಗೊಂದು ಬಾಲ್ಕನಿ ಕೊಟ್ಟಿದ್ದಾರೆ ಕೂತ್ಕೊಳ್ಳೋಕ್ಕೆ. ಸೊ ಇದು ಮನತಿ ಲಾಡ್ಜ್ ಅಂತ, ಇದು ಚೆನ್ನಾಗಿದೆ. ಸೊ ನಾವೀಗ ಊಟ ಮಾಡೋಕ್ಕೆ ಹೋಗ್ತೀವಿ. ಕರೆಕ್ಟಾಗಿ ಮಧ್ಯಾಹ್ನ 12:30 ಫಸ್ಟ್ ಲಂಚು ಅಮೆಝಾನ್ ಕಾಡಲ್ಲಿ. ಹೇಗಿರುತ್ತೆ ನೋಡೋಣ, ಏನು ಕೊಡ್ತಾರೆ ಲಂಚ್ಗೆ ಅಂತ ಕಾಡಲ್ಲಿ. ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆಯಾ ಆಶಾ? ಏನು ಕೊಡ್ತಾರೆ ಅಂತ ಕಾಡಲ್ಲಿ? ಮೇ ಬಿ ಅಮೆಝಾನ್ ರಿವರಿಂದ ಫಿಶ್ ಕೊಡ್ತಾರೆ ಅನಿಸುತ್ತೆ. ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನಮ್ಮ ಫಸ್ಟ್ ಅಮೆಝಾನ್ ಲಂಚ್ ನಾವು ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಏನಿರುತ್ತೆ ನೋಡೋಣ. ಅಮೆಝಾನ್ ಕಾಡಲ್ಲಿ ಊಟ ಏನೇನಿದೆ ನೋಡೋಣ. ಸೊ ಫಸ್ಟು ಈರುಳ್ಳಿ ಟೊಮೊಟೊ ಸಲಾಡ್ ಥರ. ಸಲಾಡ್ ಅಮೆಝಾನ್ ಸಲಾಡ್, ರಾ ಸಲಾಡ್. ಓಕೆ, ನೆಕ್ಸ್ಟು ರೈಸ್ ಇದೆ. ಅಮೆಝಾನ್ ರೈಸ್ಗಳು ಇವ್ರದ್ದು ಎಲ್ಲ ಕಡೆ ತಿಂತಾರೆ ಈ ಥರ ರೈಸ್ಗಳನ್ನ ನೆಂಚೂರಾಕು. ಸೊ ಇವಾಗ ಇದು ಫಿಶ್. Paichi fish. ಪೈಚಿ ಫಿಶ್. It's one of the largest fish in Amazon, 350 pounds. ಓಕೆ. A big scale. This is just the meat. 350 kg ಇದ್ದು ಲಾರ್ಜೆಸ್ಟ್ ಫಿಶ್ ಇನ್ ಅಮೆಝಾನ್ ಅಂತ. ಇದು ಪೈಚಿ ಫಿಶ್ ಅಂತ. ಪೈಚಿ ಫಿಶ್. This is lentils here and salt. ಲೆಂಟಿಲ್ಸ್ ರೈಸ್ ಮೇಲೆ ಹಾಕ್ತೀನಿ. ಸಾಕಲ್ವಾ ಕಣ? ಎಷ್ಟು ಫುಡ್ ಮೋರ್ ದನ್ ಸಫಿಷಿಯಂಟ್ ಅಲ್ವಾ? ಆಮೇಲೆ ಒಂದು ವಾಟರ್ ಮೆಲನ್, ದೊಡ್ಡ ವಾಟರ್ ಮೆಲನ್ ಇದೆ. ಸೊ ವಿ ಕ್ಯಾನ್ ಹ್ಯಾವ್ ದ ವಾಟರ್ ಮೆಲನ್. ವಾಟ್ ಈಸ್ ದಿಸ್? ವೆಜಿಟೇರಿಯನ್. ಓಕೆ, ಹೋಗೋಣ, ಕುತ್ಕೊಳ್ಳೋಣ ಲಂಚ್ಗೆ. ನಾವೀಗ ನಮಗೆ ನಮ್ಮ ಗೈಡು ರಬ್ಬರ್ ಬೂಟ್ಸ್ ಕೊಡಿಸ್ತಾರಂತೆ ನೋಡಿ. ಆ ಥರ ಬೂಟ್ಸು ಅದು ಹಾಕ್ಕೊಳ್ಳೇಬೇಕು ನಾವು. ಸೊ ರಬ್ಬರ್ ಬೂಟ್ಸ್ ಗೈಡ್ ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ. ಹಾಂ, ಈ ಥರ ಬೂಟ್ಸ್ಗಳು. ಡಸ್ ಇಟ್ ಫಿಟ್ ಅವರ್ ಲೆಗ್ಸ್? Is it too small? Try this. I can try this. Yes. Try this. Too big. It's big. I think this will be big for me. That's big for you. Yeah. ಬೂಟ್ಸ್ ತೋರಿಸ್ತಾರಂತೆ. ಎಷ್ಟು ಥರ ಬೂಟ್ಸ್ ಇದೆ ನೋಡೋಣ. ಯಾವುದೋ ಒಂಥರ ಬೂಟ್ಸ್ ಕೊಟ್ಟರು.